ಮೈ ಯೂಟ್ಯೂಬ್ ಫ್ಯಾಮಿಲಿ, ವೆಲ್ಕಮ್ ಬ್ಯಾಕ್ ಟು ನ್ಯೂ ವ್ಲಾಗ್. ಬಾಗೂರ್ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಹಬ್ಬ ಬರ್ತಾಯಿದೆ, ಹಾಗಾಗಿ ಮನೆಯೆಲ್ಲ ಫುಲ್ಲು ನೀಟಾಗಿ ಕ್ಲೀನ್ ಮಾಡಬೇಕು. ಸ್ವಲ್ಪ ನನಗೆ ಗಂಟಲು ಒಂಚೂರು ಇನ್ಫೆಕ್ಷನ್ ಥರ ಆಗಿದೆ, ಹಾಗಾಗಿ ವಾಯ್ಸ್ ಒಂಚೂರು ಡಿಫ್ರೆಂಟಾಗಿ ಕೇಳಿಸ್ತಾ ಇರ್ಬೋದು. ನೋಡಿ, ಇದು ನಮ್ಮ ಮನೆಯನ್ನು ಕ್ಲೀನ್ ಮಾಡ್ತಾಯಿದ್ದಾರೆ ಅಮ್ಮ, ನಮ್ಮ ಅಜ್ಜಿ, ನನ್ನ ತಂಗಿ, ನಾನು ಎಲ್ಲ ಸೇರಿಕೊಂಡು. ಕೆಳಗಡೆ ಇದು ಮೇಲೆ ಬಂದೆ, ಪಾಪು ಮಲಗಿರೋ ಟೈಮಲ್ಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಈ ಥರ ಇದೆ ಇದು. ಬ್ಯಾಕಲ್ಲಿ ನಾನು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಜಾಸ್ತಿ ಎಲ್ಲ ಏನು ಇದು ಮಾಡೋಕ್ಕೆ ಹೋಗಿಲ್ಲ ನಾನು, ಹೆವಿ ವರ್ಕೆಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ. ಪ್ಯಾಚ್ ವರ್ಕು ನಾರ್ಮಲಾಗಿ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದು ಮಳೆ ಬರ್ತಾಯಿತ್ತು, ನಮ್ಮ ಅಜ್ಜಿ ಐಡಿಯಾ ನೋಡಿ, ಮಳೆ ಬರ್ತಾಯಿದ್ದೆಲ್ಲ ಹೆಂಗೂ ಚೇರ್ ಕೂಡ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಳೆ ನೀರು ಬೀಳ್ತಾರೋ ಜಾಗಕ್ಕೆ ತೊಗೊಂಡೋಗ್ಬಿಟ್ಟು ಉಲ್ಟಾ ಇಟ್ಟಿದ್ದಾರೆ ಎಲ್ಲ ನೀಟಾಗಿ ಕ್ಲೀನ್ ಆಗಲಿ ಅಂತ. ಕೆಳಗಡೆ ಇರೋ ಬೆಂಡೆಕಾಯಿ ಗಿಡಗಳು, ಇದು ಕುಂಬಳಕಾಯಿ ಗಿಡಗಳು, ಅದೆಲ್ಲಕ್ಕೆಲ್ಲ ನೀರು ತುಂಬ ಚೆನ್ನಾಗಿ ಹೋಗ್ತಾಯಿದೆ. ಮಳೆ ಬರ್ತಾಯಿತ್ತಲ್ಲ, ಮಳೆ ನೀರು ಬಿದ್ರೇ ಗಿಡದ್ದು ಒಂಥರ ಗ್ರೋತು ತುಂಬ ಜಾಸ್ತಿ ಫಾಸ್ಟಾಗುತ್ತೆ ಅಂತ ಹೇಳ್ಬೋದು. ಹಿಂದೆನೂ ಅಷ್ಟೇ ಒಂದಷ್ಟು ಗಿಡಗಳು ಫುಲ್ಲು ಖುಷಿಯಾಗಿಬಿಟ್ಟಿದ್ದಾವೆ ಮಳೆ ಬಂದುಬಿಟ್ಟು. ಒಂದು ಬಾಳೆ ಗಿಡದಲ್ಲಿ ಗೊನೆ ಬಿಟ್ಟಿದೆ ಅಂತ ತೋರಿಸಿದ್ದಲ್ಲ ನಿಮಗೆ, ನೋಡಿ ಅದು ಇವಾಗ ಒಂದು ಸ್ವಲ್ಪ ದಪ್ಪ ಆಗಿದೆ ಗೊನೆ. ಬಾಳೆಕಾಯಿಗಳೆಲ್ಲ ಕಾಣಿಸ್ತಾ ಇದ್ದಾವೆ. ಫುಲ್ಲು ಗಿಡಗಳೆಲ್ಲ ಫುಲ್ ಹ್ಯಾಪಿ ಆಗಿಬಿಟ್ಟಿದೆ. ಇವತ್ತೇ ಅನಿಸುತ್ತೆ ತುಂಬ ಚೆನ್ನಾಗಿ ಮಳೆ ಬಂದಿರೋದು. ಸ್ವಲ್ಪ ಸ್ವಲ್ಪ ಬರೋದು, ಆಮೇಲೆ ನಿಂತೋಗೋದು. ಇವತ್ತು ತುಂಬ ಚೆನ್ನಾಗಿ ಜೋರಾಗಿ ಬಂತು ಮಳೆ. ಮತ್ತು ಒಂದೊಂದ್ಸಲಿ ರಾತ್ರಿ ಬಂದಿತ್ತು ಅನಿಸುತ್ತೆ, ಬೆಳಗ್ಗೆ ಟೈಮ್ ಇಷ್ಟು ಜೋರಾಗಿ ಮಳೆ ಬಂದಿರಲಿಲ್ಲ. ತುಂಬ ಚೆನ್ನಾಗಿ ಮಳೆ ಆಯಿತು, ಎಲ್ಲ ಗಿಡಗಳು ಫುಲ್ ಖುಷು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ನಾನಂತೂ ಸ್ಟಿಚ್ ಮಾಡ್ತಾಯಿದ್ದೆ ಬಟ್ಟೆನ. ಒಂದು ಸ್ವಲ್ಪ ಈಚೆ ಬಂದು ನೋಡೋಣ ಮಳೆ ಬರ್ತಾ ಇರೋದು ಅಂತ ಹೇಳ್ಬಿಟ್ಟು ಈಚೆ ಬಂದರೆ ಏನು ಫುಲ್ಲು ಚಳಿ ಚಳಿ ಚಳಿ. ಪಾಪು ಮಲಗಿದ್ದ, ಅಮ್ಮ ಪಾಪನ ಪಕ್ಕ ಮಲಗಿದ್ರಲ್ಲ, ಹಾಗಾಗಿ ಈಚೆ ಬಂದು ಒಂದು 10 ನಿಮಿಷ ಕೂತಿದ್ದೆ. ಕೂತ್ಕೊಂಡೆಲ್ಲ ಮಳೆ ಬರ್ತಾ ಇರೋದನ್ನು ನೋಡ್ತಾಯಿದ್ದೆ. ನೋಡಿಬಿಟ್ಟು ಆಮೇಲೆ ಒಳಗಡೆ ಹೋದೆ, ಬಟ್ಟೆ ಇನ್ನೂ ಹೊಲಿಬೇಕಿತ್ತಲ್ಲ, ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಅಜ್ಜಿ ಅಂತೂ ಈಚೆ ಕೂತ್ಕೊಂಡು ಫುಲ್ಲು ಎಂಜಾಯ್ ಮಾಡ್ತಾಯಿದ್ರು ವೆದರ್ನ. ಚಾಪೆ ಇತ್ತು ಒಂದು, ಚಾಪೆನೂ ಕೂಡ ಇದಕ್ಕೆ ಮಳೆಗೆ ನೆನೆಯಕ್ಕೆ ಹಾಕ್ಬಿಟ್ಟಿದ್ದಾರೆ, ಹಂಗೆ ವಾಶ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಕೂತ್ಕೊಂಡು ಮಳೆನ ನೋಡ್ತಾ ಇದ್ರು ಅಜ್ಜಿ. ಇದು ಸಂಜೆ ಇಲ್ಲ, ನೆಕ್ಸ್ಟ್ ಡೇ ಬೆಳಗ್ಗೆನೇ ಒಂದು 6:45-7 ಗಂಟೆ ಅಂತ ಅನಿಸುತ್ತೆ. ಅಮ್ಮ ಮತ್ತು ಅಪ್ಪ ಇಬ್ಬರು ಸೇರಿಕೊಂಡು ಫುಲ್ಲು ಕ್ಲೀನಿಂಗ್ ಮಾಡೋದ್ರಲ್ಲಿ ಶುರು ಆಗಿಬಿಟ್ಟಿದ್ದಾರೆ. ಕಿಟಕಿಗಳು ಮತ್ತು ಕಿಟಕಿದು ಗ್ಲಾಸು ಅದನ್ನೆಲ್ಲ ಕೂಡ ಅಪ್ಪ ಅಮ್ಮ ಒಬ್ಬರು ಆ ಕಡೆ ಒಬ್ಬರು ಈ ಕಡೆ ಸೇರಿಕೊಂಡು ನೀಟಾಗೆಲ್ಲ ಒರೆಸ್ತಾ ಇದ್ದಾರೆ. ನಾನು ಕೆಳಗೆ ಬಂದೆ, ಪಾಪುನ ತೊಗೊಂಡೋಗ್ಬಿಟ್ಟು ನನ್ನ ತಂಗಿ ಕೈಲಿ ಕೊಟ್ಟು ಒಂದು ಸ್ವಲ್ಪ ಹಾಲೇನಾದರೂ ಮಾಡ್ಕೊಂಡು ಕುಡಿಯೋಣ, ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಬ್ರೂದು ಕಾಫಿ ಪೌಡ್ರು ಅಲ್ಲಿ ರೇಷನ್ ಅಂಗಡಿಯಲ್ಲಿ ಹೇಳಿದ್ದಾರೆ, ಅವರು ಹಾಕಿಲ್ಲ ಬ್ಯಾಗಿಗೆ. ಸರಿ ಆಯಿತು ಅಂದ್ಬಿಟ್ಟು ಹಾರ್ಲಿಕ್ಸ್ ಇತ್ತಲ್ಲ, ಹಾರ್ಲಿಕ್ಸ್ ಹಾಕ್ಕೊಂಡು ಕುಡಿತಾ ಕೂತಿದ್ದೀನಿ. ನಮಗೇನಂತ ಅಂದರೆ ಹಾಲು ಕುಡಿಯೋಕ್ಕೆ ಇಷ್ಟ ಇಲ್ಲ ಜಾಸ್ತಿ. ಚಿಕ್ಕ ಮಕ್ಕಳಿರೋವಾಗ ಹಾಲೊಳಗಡೆ ಬೇದಿ ಮಾತ್ರೆ ಹಾಕ್ಬಿಟ್ಟು ಕುಡಿಸ್ಬಿಟ್ಟಿದ್ರು ಅಪ್ಪ ಅಮ್ಮ ಇಬ್ಬರು ಸೇರಿಕೊಂಡು. ಮೋಷನ್ ಎಲ್ಲ ಕ್ಲೀನಾಗಲಿ, ಅದೇ ಜಂತುಳೆ ಇರುತ್ತಲ್ಲ ಅದಕ್ಕೆ. ಹಾಗಾಗಿ ಹಾಲು ನೋಡಿದ್ರೇ ಒಂಥರ ವಾಕರಿಕೆ ಬರುತ್ತೆ. ಈ ನಡುವೆ ಒಂದು ಸ್ವಲ್ಪ ಕುಡಿಯೋಕ್ಕೆ ಶುರು ಮಾಡಿದ್ದೀವಿ. ನಾನು ನನ್ನ ತಂಗಿ ಇಬ್ಬರದ್ದು ಅದೇ ಕಥೆನೇ, ಹಾಲು ಕುಡಿಯೋಕ್ಕೆ ಒಂಥರ ಬೇಜಾರು. ಇದು ನೋಡಿ ನನ್ನ ರೂಮ್ ಕೂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಮನೆ ಆಲ್ಮೋಸ್ಟ್ ಕ್ಲೀನಾಗಿದೆ, ಅಡುಗೆ ಮನೆ ಎಲ್ಲ ರೂಮ್ಗಳು ಎಲ್ಲ ಕೂಡ ನೀಟಾಗಿ ಕ್ಲೀನ್ ಆಯಿತು. ಇದು ನನ್ನ ರೂಮು. ಕಬೋರ್ಡ್ ಎಲ್ಲ ಕೂಡ ನೀಟಾಗಿ ಒರೆಸಾಯಿತು. ಇವಾಗ ಕಿಟಕಿನ ಒರೆಸ್ಕೊತಾ ಇದ್ದೀನಿ. ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು, ಅದಕ್ಕೆ ಎಲ್ಲ ನೀಟಾಗಿ ಇವಾಗ ಒರೆಸ್ಕೊತಾ ಇದ್ದೀನಿ. ಸ್ವಿಚ್ ಬೋರ್ಡ್ಗಳೆಲ್ಲನೂ ಕೂಡ ಅಷ್ಟೇ. ಹಾಸಿಗೆನ ಈಚೆ ತೆಗೆದು ಬಿಸಿಲಿಗೆ ಹಾಕಿದ್ದೀವಿ. ನನ್ನ ಹಾಸಿಗೆ ಮತ್ತು ಇನ್ನೊಂದು ಹಾಸಿಗೆ ಇತ್ತು ಎಕ್ಸ್ಟ್ರಾ, ಅದನ್ನು ಕೂಡ ಎಲ್ಲ ತೊಗೊಂಡೋಗ್ಬಿಟ್ಟು ಬಿಸಿಲಿಗೆ ಹಾಕಿದ್ದೀವಿ ನೀಟಾಗಿ ಒಣಗಲಿ ಅಂತ ಹೇಳ್ಬಿಟ್ಟು. ಅದು ಒಣಗೋ ತನಕ ಇಲ್ಲೆಲ್ಲ ನೀಟಾಗಿ ರೂಮ್ನ ಕ್ಲೀನ್ ಮಾಡ್ಕೊಂಬಿಟ್ಟು ಗುಡಿಸೋದು ಒರೆಸೋದು ಏನೇನಿತ್ತು ಎಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೋಡಿ ಒರೆಸಿದ್ದೆಲ್ಲ ಆಯಿತು, ಒರೆಸಿ ಮ್ಯಾಟೆಲ್ಲ ಹಾಕಿದ್ದೀನಿ. ನನ್ನ ರೂಮ್ ಅಂತೂ ಫುಲ್ಲು ಖಾಲಿ ಹೊಡಿತದೆ. ಇವಾಗ ಹಾಸಿಗೆನೇ ಎತ್ಕೊಂಬಂದು ಹಾಸಬೇಕು. ಪಾಪುದು ಇನ್ನೇನು ಸ್ಲೀಪಿಂಗ್ ಟೈಮ್ ಬಂದುಬಿಡುತ್ತೆ, ಮಲಗಿಸೋ ಟೈಮ್ ಬಂದುಬಿಡುತ್ತೆ ಅವನಿಗೆ. ಅಷ್ಟರಲ್ಲಿ ಬೇಗ ನಾನು ಹಾಸಿಗೆನೆಲ್ಲ ತೊಗೊಂಬಂದು ಹಾಕಬೇಕು. ನೋಡಿ ನನ್ನ ತಂಗಿ ಹೆಲ್ಪ್ ಮಾಡ್ತಾಯಿದ್ದಾಳೆ ಹಾಸಿಗೆ ತೊಗೊಂಬಂದು ಹಾಕೋದಕ್ಕೆ. ಒಬ್ಳು ಕೈಲಿ ಅಂತೂ ಆಗೋದಿಲ್ಲ, ಇದು ಸ್ವಲ್ಪ ಹೆವಿ ಇದೆ. ಅದು ಕುರ್ಲಾನ್ದು ಬೆಡ್ಡು ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಇರುತ್ತೆ ಮಲ್ಕೊಳ್ಳೋದಕ್ಕೆ.
ಡೈರೆಕ್ಟಾಗಿ ಹಾಸಿಗೆನೇ ಕೆಳಗೆ ಹಾಕಬಾರ್ದು ಅಂತ ಹೇಳ್ಬಿಟ್ಟು ಒಂದು ಚಾಪೆ ಹಾಕಿ ಚಾಪೆ ಮೇಲ್ಗಡೆ ಹಾಸಿಗೆ ಹಾಕ್ತೀನಿ. ಹೆಂಗೂ ಇವಾಗ ಹಾಸಿಗೆ ಹಾಕ್ತಾ ಇದ್ವಲ್ಲ, ಅದಕ್ಕೆ ಕವರು ಹಾಕ್ಬಿಡೋಣ ಹಿಡ್ಕೊಂಡಿರು ಅಂತ ಹೇಳ್ಬಿಟ್ಟು ಕವರು ಕೂಡ ಹಾಗೆ ನಿಲ್ಸಿದಂಗೆ ಹಾಕ್ತಾಯಿದ್ದೀನಿ. ನಿಲ್ಸಿದಂಗೆ ಹಾಕಿದಾಗ ಸ್ವಲ್ಪ ಈಸಿ, ಬೇಗ ಹಾಕ್ಬೋದು. ಅದನ್ನ ಕೆಳಗಡೆ ಹಾಕ್ಬಿಟ್ಟು ಹಾಕಕ್ಕೆ ಹೋದಾಗ ಒಂದು ಎಲಾಸ್ಟಿಕ್ ಇದೆ ಬೆಡ್ಶೀಟ್ಗೆ, ಅದು ಆ ಕಡೆ ಈ ಕಡೆ ಇದು ಮಾಡ್ತಾ ಇರುತ್ತೆ. ಇವಾಗ ನಿಲ್ಲಿಸಿದಾಗ ನೀಟಾಗಿ ಕಾರ್ನರ್ಗಳಿಗೆ ಅದನ್ನು ಬೆಡ್ ಸ್ಪ್ರೆಡ್ನ ನೀಟಾಗಿ ಹಾಕ್ಬೋದು. ಬೆಡ್ ಸ್ಪ್ರೆಡ್ ಎಲ್ಲ ನೀಟಾಗಿ ಹಾಕಿದ್ದಾಯಿತು. ಇನ್ನು ಬೆಡ್ಶೀಟ್ಗಳನ್ನೆಲ್ಲ ಒಂದ್ಸಲ ಒದ್ರುಬಿಟ್ಟು ಹಾಸಿಗೆ ಮೇಲೆ ಹಾಕ್ಬಿಟ್ಟು ರೆಡಿ ಮಾಡಿಬಿಡ್ತೀನಿ. ಅವನೇನಾದರೂ ಒಂಚೂರು ಕೈ ಅಂದರೆ ಎತ್ಕೊಂಬಂದು ಮಲಗಿಸ್ಬಿಡೋದು. ಒಂದು ದಿನದಲ್ಲಿ 2 ಸಲ ನ್ಯಾಪ್ ತೊಗೋತಾನೆ. ಬೆಳಗ್ಗೆ ತಿಂಡಿ ಆದಮೇಲೆ ಒಂದು ಸಲ ಮಲ್ಕೊತಾನೆ, ಮಧ್ಯಾಹ್ನ ಊಟ ಆದಮೇಲೆ ಒಂದು ಸಲ ಮಲ್ಕೊತಾನೆ. ಇನ್ನು ರಾತ್ರಿಗೆ ಊಟ ಮಾಡಿ ಒಂದು 9, 9:30, 9:15 ಅಷ್ಟರಲ್ಲೆಲ್ಲ ಮಲ್ಕೊಂಬಿಡ್ತಾನೆ. ನಿದ್ದೆ ಬಂದುಬಿಟ್ಟಿರುತ್ತೆ ನಾನು ಮಲಗಿಸಿಲ್ಲ ಅಂದ್ರೂ ಕೂಡ. ಇವಾಗ ಫುಲ್ಲು ನೀಟಾಗಿ ನನ್ನ ರೂಮು ರೆಡಿ ಎಲ್ಲ. ನಿಮಗೆ ಒಂದು ಕಾಯಿ ಹಾಲದು ರೆಸಿಪಿ ತೋರಿಸ್ತೀನಿ ಬನ್ನಿ. ಇದು ಬಾಡಿ ಪೇಯ್ನಿಗೆ ಮತ್ತು ಮೂಳೆ ಸ್ಟ್ರೆಂತ್ ಆಗೋದಕ್ಕೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಫಸ್ಟು ಕಾಯಿನ ತುರ್ಕೊಂಡು ಹಾಕ್ಕೊಂಡು ರುಬ್ಕೊಂಬಿಡ್ಬೇಕು. ಕಾಯ್ದು ಎಲ್ಲ ಚೆನ್ನಾಗಿ ಹಾಲನ್ನ ತಕ್ಕೊಂಬಿಡ್ಬೇಕು ಫಸ್ಟೇ. ನೋಡಿ ಇವಾಗ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ನನ್ನ ತಂಗಿ ಮಾಡ್ತಾ ಇರೋದು ಇದು, ಅಮ್ಮಂದು ರೆಸಿಪಿ. ನನ್ನ ತಂಗಿ ರೆಡಿ ಮಾಡ್ತಾ ಇರೋದು, ಎಲ್ರಿಗೂ ಅವಳೇ ರೆಡಿ ಮಾಡಿಕೊಡ್ತಾಳೆ. ಇದಕ್ಕೆ ಖರ್ಜೂರ ನೆನೆಸಿದ್ದಾಳೆ. ಖರ್ಜೂರನ ನೀಟಾಗಿ ತೊಳ್ಕೊಂಡು ನೆನೆಸಿಟ್ಕೋಬೇಕು. ಇದರಲ್ಲಿ ಬಾದಾಮಿ ಮತ್ತು ಗೋಡಂಬಿ, ಸ್ವಲ್ಪ ಗಸಗಸೆ ಇದನ್ನು ಕೂಡ ನೀಟಾಗಿ ನೆನೆಸಿಟ್ಕೊಂಡಿದ್ದಾಳೆ. ಸ್ವೀಟ್ನೆಸ್ಗೆ ಕೆಂಪುದು ಕಲ್ಲು ಸಕ್ಕರೆ ಬರುತ್ತಲ್ಲ, ಅದನ್ನು ಒಂದು ಪಾತ್ರೆಯಲ್ಲಿ ನೆನೆಸಿ ಇಟ್ಕೊಂಡಿದ್ದಾರೆ. ಇವಾಗ ಖರ್ಜೂರದ್ದು ಬೀಜ ಇರುತ್ತಲ್ಲ, ಅದನ್ನೆಲ್ಲ ಕೂಡ ತೆಗ್ದು ಹಾಕ್ಬಿಡ್ಬೇಕು. ಬರೀ ಖರ್ಜೂರನ ನಾವು ರುಬ್ಬೋದಕ್ಕೆ ಹಾಕೋಬೇಕಾಗತ್ತೆ. ಕಾಯಿ ಹಾಲನ್ನ ನಾವು ರುಬ್ಕೊಂಡಿದ್ವಲ್ಲ, ಅದನ್ನು ಫಸ್ಟು ಕಾಯಿ ಹಾಲು ತೆಗ್ದಿಟ್ಕೊಂಬಿಟ್ಟು ಆಮೇಲೆ ಇದು ಏನೇನಿದೆ ಇದೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಕೂಡ ಅದನ್ನು ಲಾಸ್ಟಲ್ಲಿ ಹಾಕೋಬೇಕು ರುಬ್ಬೋದಕ್ಕೆ. ಇವಾಗ ನೋಡಿ ಫಸ್ಟು ನೀಟಾಗಿ ಕಾಯಿ ಹಾಲನ್ನೆಲ್ಲ ಹಿಂಡಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ತಕ್ಕೊಂಬಿಡಿ. ಮತ್ತು ನೀರು ನೀವು ಇಬ್ರಿಗೆ ಮಾಡ್ಕೊತಾ ಇದ್ದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಪೋರ್ಷನ್ ಕೂಡ ಅಷ್ಟೇ, ಕಾಯಿನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ ಇಬ್ರಿಗೆ ಮಾಡ್ತಾಯಿದ್ರೆ. ಇಲ್ಲಿ ನಾವು ಮಾಡ್ತಾ ಇರೋದು 5 ಮೆಂಬರ್ಸ್ಗೆ, ಹಾಗಾಗಿ ಸ್ವಲ್ಪ ಪೋರ್ಷನ್ಸ್ ಎಲ್ಲ ಜಾಸ್ತಿ ಇರುತ್ತೆ. 5 ಜನಕ್ಕೂ ಒಂದೊಂದು ಲೋಟ ಅಂತೂ ಬಂದೇ ಬರುತ್ತೆ. ಅಷ್ಟು ನಾವು ನೀರು ಹಾಕಿ ಇಲ್ಲ ಕಾಯಿ ಹಾಕಿ ಅಷ್ಟು ತಿಕ್ಕಾಗಿ ಮಾಡ್ಕೊತಾ ಇದ್ದೀವಿ. ನೋಡಿ ಈ ಥರ ಬರುತ್ತೆ. ಇವಾಗ ರುಬ್ತಾ ಇದ್ದೀವಲ್ಲ, ಇದನ್ನೆಲ್ಲ ಸೋಸೋ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಇದೆಲ್ಲ ಡ್ರೈ ಫ್ರೂಟ್ಸು, ಇದರಲ್ಲಿರೋ ಸಿಪ್ಪೆ ಕೂಡ ನಮಗೆ ಒಂದು ಬೆನಿಫಿಟ್ ಸಿಗುತ್ತೆ. ಹಾಗಾಗಿ ಇದನ್ನೆಲ್ಲ ನಾವು ಸೋಸೋಕ್ಕೆ ಹೋಗೋದಿಲ್ಲ. ಅದ್ರದ್ದು ಏನಂತಾರೆ, ಪುಡಿ ಬರುತ್ತಲ್ಲ, ಅದನ್ನೆಲ್ಲ ಸೋಸಿಬಿಟ್ರೆ ಸುಮ್ಮನೆ ಇದಾಗುತ್ತೆ, ವೇಸ್ಟ್ ಆಗುತ್ತೆ. ಅದ್ರದ್ದು ಕೂಡ ನಮಗೆ ಪ್ರೋಟೀನ್ ಏನೇನು ಫೈಬರ್ ಏನಿರುತ್ತೆ ಅದನ್ನೆಲ್ಲ ಕೂಡ ನಾವು ತಿನ್ನಬೇಕು, ಚೆನ್ನಾಗಿರುತ್ತೆ ಅಂತ. ಇದು ನೋಡಿ ನನ್ನ ಮಗ ಓಡಿ ಬಂದ್ಬಿಟ್ಟು ಒಳಗಡೆ ಅಡುಗೆ ಮನೇಲಿ ಏನೋ ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ಅಮ್ಮ ನೋಡ್ಕೋತಾ ಇದ್ರು. ಈಚೆ ಬಂದ್ಬಿಟ್ಟು ಅವನು. ಇದು ನೋಡಿ ಆಗಿದೆ. ಇದನ್ನು ಕಾಯಿ ಹಾಲು ಒಳಗಡೆ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ನೀಟಾಗಿ ಇದನ್ನು ಫುಲ್ ನೀರೆಲ್ಲ ಹಾಕಿ ಒಂಚೂರು ಅದು ಮಿಕ್ಸಿಲಿ ಇಲ್ಲದೆ ಇರೋಂಗೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇದು ನೋಡಿ ಕಲ್ಲು ಸಕ್ಕರೆ ಇನ್ನು ಸ್ವಲ್ಪ ಕರಗಬೇಕಿತ್ತು. ಇದಕ್ಕಿನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಇಡ್ತೀವಿ ಕರಗೋದಕ್ಕೆ. ಇದು ರೆಡಿಯಾಗಿದೆ. ಇದು ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಮಾಡ್ಕೊಂಡು ಕುಡೀರಿ. ಮಾಡ್ಕೊಂಡು ಕುಡಿದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಬ್ಯಾಕ್ ಪೇಯ್ನ್ ಇದ್ದರೆ, ಮೈ ನೋವಿದ್ದರೆ ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು. ಗಸಗಸೆ ಇರುತ್ತಲ್ಲ, ಅದನ್ನೆಲ್ಲ ತಂಪು ಮತ್ತು ಹೀಟಾಗಿದ್ದು ಕೂಡ ತಂಪು ಮಾಡುತ್ತೆ. ಇದು ನೋಡಿ, ಇದು ನನಗೆ ಅಂತ ಹಾಕ್ತಾ ಇದ್ದಾಳೆ. ಮೇಲೆ ತೊಗೊಂಬಂದು ಕೊಟ್ಟಳು ನನ್ನ ತಂಗಿ ಕುಡಿಯೋದಕ್ಕೆ. ಪಾಪು ಮಲಗಿಸ್ಬಿಟ್ಟು ಆಮೇಲೆ ಕುಡಿತೀನಿ ಆರಾಮಾಗಿ ಅಂತ ಮಲಗಿಸ್ಬಿಟ್ಟು ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ ಕಾಯಿ ಹಾಲಿದೆ ಕುಡಿಬೇಕು ಅಂತ ಹೇಳ್ಬಿಟ್ಟು. ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನೆನಪಾಯಿತು. ಆಮೇಲೆ ಎತ್ಕೊಂಡು ತೆಗೆದ್ಬಿಟ್ಟು ಕುಡಿತಾ ಇದ್ದೀನಿ. ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.